ಬದಲಾವಣೆ ಜಗದ ನಿಯಮ. ನಾವು ಬದಲಾಗೋಣ, ನಮ್ಮವರನ್ನು ಬದಲಾಯಿಸೋಣ ಅಂತ ಹೇಳ್ತಾ ನಾನು ನಿಮ್ಮ ಲಕ್ಷ್ಮಿ ಮ್ಯಾಮ್. ವೆಲ್ಕಮ್ ಟು ಯೂಟ್ಯೂಬ್ ಚಾನಲ್. ಲಾಸ್ಟ್ ವಿಡಿಯೋದಲ್ಲಿ ನಾವು ಆಲ್ಫಾಬೆಟ್ ಉಚ್ಚಾರಣೆ ಯಾವ ರೀತಿ ಮಾಡಬೇಕು, ಹಾಗೆ ಫೋನಿಕ್ ಸೌಂಡ್ಸ್ನ, ಈ ಲೆಟರ್ ಸೌಂಡ್ಸ್ನ ಯಾವ ರೀತಿ ಹೇಳಬೇಕು ಅಂತ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ಸೊ ಇವತ್ತಿನ ಸೆಷನ್ನಲ್ಲಿ ನಾನು ವೊವೆಲ್ಸ್ ಬ್ಲೆಂಡಿಂಗ್ನ ಯಾವ ರೀತಿ, ಟೂ ಲೆಟರ್ಸ್ನ ಯಾವ ರೀತಿ ಬ್ಲೆಂಡ್ ಮಾಡಿ ಉಚ್ಚಾರಣೆ ಮಾಡಬೇಕು ಮತ್ತು ಸೌಂಡ್ ಮುಖಾಂತರ ಯಾವ ರೀತಿ ಹೇಳಬೇಕು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಮೊದಲಿಗೆ ಇನ್ನೊಂದ್ಸರಿ ನಾವು ರೀಕಾಲ್ ಮಾಡೋಣ. ಫೋನಿಕ್ ಸೌಂಡ್ಸ್: ಅ, ಬ, ಕ, ಡ, ಎ, ಗ, ಹ, ಇ, ಜ, ಕ, ಲ, ಲ್, ಮ್, ನ್, ಅಪ್, ಪ, ಕ್ವ, ರ್, ಸ್, ಟ, ಅ, ವ, ವ, ಸ್, ಯ, ಝ್. ಈ ಸೌಂಡ್ಸ್ನ ಕಲ್ತಾಗ ನಾವು 2 ಲೆಟರ್ ಮತ್ತು 3 ಲೆಟರ್ ವರ್ಡ್ಸ್ನ ಯಾವ ರೀತಿ ಮಾಡಬೇಕು ಅನ್ನೋದು ಮಗುವಿಗೆ ಒಂದು ಐಡಿಯಾ ಬರುತ್ತೆ. ಸೊ ಈಗ ನೆಕ್ಸ್ಟ್ ನಾವು ವೊವೆಲ್ಸ್, ಶಾರ್ಟ್ ವೊವೆಲ್ಸ್ ಬ್ಲೆಂಡಿಂಗ್ನ ಯಾವ ಥರ ಮಾಡಬೇಕು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಇಲ್ಲಿ ನೋಡಿ, ಎ, ಇ, ಐ, ಓ, ಯು ಇವು ವೊವೆಲ್ಸ್. 26 ಆಲ್ಫಾಬೆಟ್ ಲೆಟರ್ಸ್ ಅಲ್ಲಿ ವೊವೆಲ್ಸ್ ಅನ್ನೋವು ಸ್ವರಗಳು ಇದ್ದ ಹಾಗೆ ಇಂಗ್ಲಿಷ್ ಆಲ್ಫಾಬೆಟ್ ಲೆಟರ್ಸ್ ಅಲ್ಲಿ. ಸೊ ಮಿಕ್ಕಿದ್ವೆಲ್ಲ ಕಾನ್ಸೋನೆಂಟ್ಸ್. ಸೊ ಇವು ಎ, ಇ, ಐ, ಓ, ಯು ವೊವೆಲ್ಸ್. ಈ ವೊವೆಲ್ಸ್ ಇಂದ ಝೆಡ್ ವರೆಗೆ ಯಾವ ರೀತಿ ನಾವು ಶಾರ್ಟ್ ವೊವೆಲ್ ಬ್ಲೆಂಡಿಂಗ್ ನ ಮಾಡಬೇಕು ಲೆಟರ್ಸ್ ಅಂತ ನಿಮ್ಗೆ ಹೇಳ್ಕೊಡ್ತೀನಿ ನಾನು. ಬ, ಅ, ಡ, ಅ, ಅ, ಗ, ಅ, ಹ, ಅ, ಜ, ಅ, ಕ, ಅ, ಲ್, ಅ, ಮ್, ಅ, ನ್, ಅ, ಪ, ಅ, ಕ್ವ, ಅ, ರ್, ಅ, ಸ್, ಅ, ಟ, ಅ, ವ, ಅ, ವ, ಅ, ಅ, ಝ್, ಅ. ಈ ರೀತಿ ನಾವು ಎ ಆಲ್ಫಾಬೆಟ್ ಲೆಟರ್ ಇಂದ ನಾವು 2 ಲೆಟರ್ ಬ್ಲೆಂಡ್ ನ ಮಾಡಬೇಕು. ಹಾಗೆ ಇ ಆಲ್ಫಾಬೆಟ್ ಉಚ್ಚಾರಣೆ ಏನು? ಇ. ಫೋನಿಕ್ ಸೌಂಡ್ಸ್ ಈಗೇನು ಅಂತಂದ್ರೆ ಎ, ಬೆ, ಡೆ, ಫೆ, ಗೆ, ಹೆ, ಜೆ, ಕೆ, ಲೆ, ಮೆ, ನೆ, ಪೆ, ಕ್ವೆ, ರೇ, ಸೆ, ಟೆ, ವೆ, ವೆ, ಎ, ಝೆ. ಅದೇ ರೀತಿ ಐ ಉಚ್ಚಾರಣೆ, ಬಟ್ ಸೌಂಡ್ ಏನ್ ಬರುತ್ತೆ? ಇ. ಬಿ, ಡಿ, ಫಿ, ಗಿ, ಹಿ, ಜಿ, ಕಿ, ಲಿ, ಮಿ, ನಿ, ಪಿ, ಕ್ವಿ, ರಿ, ಸಿ, ಟಿ, ವಿ, ವಿ, ಇ, ಝಿ. ಈ ರೀತಿ ನಾವು ಈ ಸೌಂಡ್ಸ್ನ ಲೆಟರ್ನ ಮಾಡ್ತೀವಿ. ಹಾಗೆ ಓ ಉಚ್ಚಾರಣೆ ಓ, ಸೌಂಡ್ ಅ. ಬ, ಡ, ಫ, ಗ, ಹ, ಜ, ಕ, ಲ, ಮ, ನ, ಪ, ಕ್ವ, ರ, ಸ, ಟ, ವ, ವ, ಯ, ಝ. ಈ ರೀತಿ. ನೆಕ್ಸ್ಟ್ ಯು ಸೌಂಡ್ಸ್ ಏನ್ ಬರುತ್ತೆ? ಅ, ಬ, ಡ, ಫ, ಗ, ಹ, ಜ, ಕ, ಲ, ಮ, ನ, ಪ, ಕ್ವ, ರ, ಸ, ಟ, ವ, ವ, ಯ, ಝ. ಈ ರೀತಿ ನಾವು ಮಕ್ಕಳಿಗೆ ಚಾರ್ಟ್ ಅನ್ನ ಮಾಡಿಕೊಟ್ಟಾಗ ಅವ್ರಿಗೆ ಲೆಟರ್ಸ್ ನ ಯಾವ ರೀತಿ ಬ್ಲೆಂಡ್ ಮಾಡಬೇಕು, ಯಾವ ರೀತಿ ನಾವು ಸೌಂಡ್ ಮುಖಾಂತರ ಓದಬೇಕು ಅನ್ನೋ ಒಂದು
ಅವ್ರಿಗೆ ಐಡಿಯಾ ಬರುತ್ತೆ. ಸೊ ನೀವು ಪೇರೆಂಟ್ಸ್ ಆದವರು ಮಕ್ಕಳಿಗೆ ಪ್ರಾಕ್ಟೀಸ್ಗೋಸ್ಕರ ಈ ರೀತಿ ಚಾರ್ಟ್ ಅನ್ನ ನೀವು ಮನೆಯಲ್ಲಿ ಮಾಡಿಕೊಟ್ಟಾಗ ಮಕ್ಕಳಿಗೆ ನೆಕ್ಸ್ಟ್ 2 ಲೆಟರ್ ವರ್ಡ್ಸ್, 3 ಲೆಟರ್ ವರ್ಡ್ಸ್ ಮತ್ತೆ 4 ಲೆಟರ್ ವರ್ಡ್ಸ್ ಯಾವುದೇ ಒಂದು ವರ್ಡ್ಸ್ ನ ಅವರು ಈಸಿಯಾಗಿ ಹೇಳ್ತಾರೆ. ಹಾಗೆ ನೆಕ್ಸ್ಟ್ ಉದ್ದುದ್ದಾದಂತಹ ಸೆಂಟೆನ್ಸ್ ನ ಕೂಡ ಅವರು ಹೇಳಬಲ್ರು ಅಂತ ನಾನು ಹೇಳ್ತೀನಿ. ಸೊ ಈ ರೀತಿ ಚಾರ್ಟ್ ನ ನಾವು ಮನೆಯಲ್ಲಿ ಮಾಡಿ ಹಾಕಿದಾಗ ಮಕ್ಕಳಿಗೂ ಒಂದು ಹೊಸದೇನಾದ್ರೂ ಮಾಡಿದ್ದಾರೆ, ನಮ್ಮಮ್ಮ ಏನೋ ಒಂದು ಹೊಸದಾಗಿ ಮಾಡಿಕೊಟ್ಟಿದ್ದಾರೆ, ನಾನು ಕಲಿಬೇಕು ಅನ್ನೋ ಒಂದು ಆಸೆ ಹುಟ್ಟುತ್ತೆ, ಮತ್ತೆ ಪ್ರೋತ್ಸಾಹ ಮಕ್ಕಳಿಗೆ ಮಾಡ್ದಂಗಾಗುತ್ತೆ. ಸೊ ನೀವು ಈ ಒಂದು ಚಾರ್ಟ್ ನ ನೀವು ಮನೆಯಲ್ಲಿ ಮಾಡಿ ಮಕ್ಕಳಿಗೆ ಕೊಡಿ, ಅವ್ರು ಈಸಿಯಾಗಿ ಓದ್ತಾರೆ. ಸೊ ಮಕ್ಕಳನ್ನ ನಾವು ಭತ್ತ ತುಂಬುವಂತಹ ಚೀಲಗಳನ್ನಾಗಿ ಮಾಡದೆ ಭತ್ತ ಬೆಳೆಯುವಂತಹ ಹೊಲಗಳನ್ನಾಗಿ ಮಾಡೋಣ ಅಂತ ಹೇಳ್ತಾ ಈ ಸೆಷನ್ ನಾನು ಮುಗಿಸ್ತಾ ಇದ್ದೀನಿ. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನನ್ನ ಸೆಷನ್ನ ಮುಗಿಸ್ತಾ ಇದ್ದೀನಿ. ನಮಸ್ತೆ.